ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಆದ್ಯಾಸ್ ಹೋಮ್ ಕುಕಿಂಗ್ ಚಾನಲ್. ಇವತ್ತು ನಾವು ಮಾಡ್ತಾಯಿದ್ವಿ 3 ಡಿಫ್ರೆಂಟ್ ಟೈಪ್ಸ್ ಆಫ್ ನಾನ್ಸ್, ಅದು ಕೂಡ ರೆಸ್ಟೋರೆಂಟ್ ಸ್ಟೈಲಲ್ಲಿ. ಯಾವುದೇ ರೀತಿ ಓವನ್ನ ಯೂಸ್ ಮಾಡ್ದಿರಾ ನಾವು ಮನೆಯಲ್ಲೇ ಬಳಸುವಂಥ ಚಪಾತಿ ತವದ ಮೇಲೇ ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಹಾಗಾದರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟು ನಾನಿಲ್ಲಿ ಒಂದು ಬೌಲ್ಗೆ 1 ಕಪ್ನಷ್ಟು ಮೊಸರನ್ನ ಇಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ನೆಕ್ಸ್ಟು 1 ಸ್ಪೂನಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಮತ್ತು 1/4 ಸ್ಪೂನಷ್ಟು ಬೇಕಿಂಗ್ ಪೌಡರ್ ಮತ್ತು 1/4 ಸ್ಪೂನಷ್ಟು ಬೇಕಿಂಗ್ ಸೋಡಾ. ಇದನ್ನೆಲ್ಲನೂ ಹಾಕ್ಕೊಂಡು ನೀಟಾಗಿ ಸಕ್ಕರೆ ಎಲ್ಲ ಕರಗೋವರೆಗೂ ಇದನ್ನು ಮಿಕ್ಸ್ ಮಾಡ್ಕೊತಾ ಬನ್ನಿ. ನೀವು ಸಕ್ಕರೆ ಬದಲು ಸಕ್ಕರೆ ಪುಡಿನ ಕೂಡ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ 1 ಕಪ್ನಷ್ಟು ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ಮತ್ತು 2 ಕಪ್ನಷ್ಟು ಮೈದಾ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನೀವು ಬೇಕಿದ್ರೆ ಇಲ್ಲಿ 3 ಕಪ್ಪು ಮೈದಾ ಹಿಟ್ಟನ್ನೇ ಬಳಸ್ಬೋದು. ಮತ್ತು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. 1.5 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಈಗ ಅದೆಲ್ಲನೂ ನೀಟಾಗಿ ಒಂದಕ್ಕೊಂದು ಕಂಬೈನ್ ಆಗಬೇಕು. ಆ ರೀತಿ ಇದನ್ನು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಸತಿ ಎಲ್ಲನೂ ಒಂದು ಸ್ವಲ್ಪ ಕಂಬೈನ್ ಆಯಿತು ಅಂತ ಆದಮೇಲೆ ನೀವು ಕೈಯಲ್ಲೇ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಬನ್ನಿ. ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಲ್ಲ, ಅದೇ ರೀತಿ ಇದನ್ನು ಚೆನ್ನಾಗಿ ನಾದ್ಕೊಳ್ಳಿ. ನೋಡಿ, ಈಗ ಇದೆಲ್ಲನೂ ಒಂದು ಫಾರ್ಮ್ ಆಗಿದೆ. ಈಗ ಅದನ್ನು ಬೌಲಿಂದ ಈಚೆ ತೆಗೆದುಕೊಂಡು ಈ ಥರ ಟೈಲ್ಸ್ ಮೇಲೆ ಹಾಕೋತಾ ಇದ್ದೀನಿ. ನೋಡಿ, ಇದೇ ರೀತಿ ನೀವು ಈ ಥರ ಸ್ಟ್ರೆಚ್ ಮಾಡೋದು, ರೋಲ್ ಮಾಡೋದು, ಸ್ಟ್ರೆಚ್ ಮಾಡೋದು, ರೋಲ್ ಮಾಡೋದು, ಇದನ್ನು ಅಟ್ಲೀಸ್ಟ್ ಒಂದು 5 ರಿಂದ 10 ನಿಮಿಷ ಆದರೂ ನೀವು ಈ ಪ್ರೊಸೀಜರ್ನ ಮಾಡಬೇಕು. ಹಿಟ್ಟೆಲ್ಲ ತುಂಬ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ನೀವು ಇದನ್ನು ಈ ರೀತಿ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ಹಿಟ್ಟು ತುಂಬ ಸಾಫ್ಟ್ ಆಗುತ್ತೆ. ನಾವು ಒಂದೊಂದು ಸತಿ ಮೈದಾ ಹಿಟ್ಟಿಂದ ಪರೋಟ ಏನಾದರೂ ಮಾಡಬೇಕಿದ್ರೆ ಒಂದು ಸತಿ ಒಸ್ದಾಗ ಅದು ಮತ್ತೆ ಹಿಂದಕ್ಕೆ ಬರುತ್ತೆ. ಆ ರೀತಿ ಏನೂ ಆಗೋದಿಲ್ಲ. ಮತ್ತು ನಾನು ಕೂಡ ಅಷ್ಟೇ, ತಿನ್ನೋದಕ್ಕೆ ಸಾಫ್ಟಾಗೇ ಇರುತ್ತೆ, ನಾರು ಬರೋದು ಆ ರೀತಿ ಏನೂ ಆಗೋದಿಲ್ಲ. ನೆಕ್ಸ್ಟ್ ಇದನ್ನು ಈ ರೀತಿ ಒಳಗಡೆ ಟಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಒಳಗಡೆ ಟಕ್ ಮಾಡಿಕೊಂಡು ನೀಟಾಗಿ ಒಂದು ಬಾಲ್ ಥರ ಫಾರ್ಮ್ ಮಾಡ್ಕೊಬೇಕು. ನೆಕ್ಸ್ಟು ನಾನು ಅದೇ ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆನ ಸವರ್ಕೋತಾ ಇದ್ದೀನಿ. ಸವರ್ಕೊಂಡ್ಮೇಲೆ ಈಗ ಅದನ್ನು ಹಿಟ್ಟನ್ನು ಇದ್ರೊಳಗಡೆ ಇಟ್ಕೊಂಡು ಅದ್ರ ಮೇಲೆ ಕೂಡ ಒಂದು ಸ್ವಲ್ಪ ಎಣ್ಣೆನ ನೀಟಾಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಹಿಟ್ಟು ಎಲ್ಲೂ ಕೂಡ ಒಣಗೋದಿಲ್ಲ. ಅದಕ್ಕೆ ನೆಕ್ಸ್ಟ್ ಇದ್ರ ಮೇಲೆ ಒಂದು ಪ್ಲೇಟ್ ಅಥವಾ ತ್ಯಾಮದ ಬಟ್ಟೆನ ಕವರ್ ಮಾಡಿಕೊಂಡು ಮಿನಿಮಮ್ 2 ಅವರ್ ಆದರೂ ನೆನೆಸಿಡಲೇಬೇಕು ಫ್ರೆಂಡ್ಸ್. ನೋಡಿ, ಈಗ ಒಂದು 2 ಅವರ್, 2 ರಿಂದ 3 ಅವರ್ ನಾನು ಬಿಟ್ಟಿದ್ದೆ. ಈಗ ಒಂದು 3 ಅವರ್ ಆಗಿದೆ. ನೋಡ್ತಿರ್ಬೋದು ಹಿಟ್ಟು ಎಷ್ಟು ಸಾಫ್ಟ್ ಆಗಿದೆ, ಎಷ್ಟು ಸ್ಟ್ರೆಚಿ ಆಗಿದೆ ಅಂತ. ನೀವು ನಾನು ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಮಿನಿಮಮ್ 2 ಅವರ್ ಬಿಡಲೇಬೇಕು. ಅದಾದಮೇಲೆ ನೀವು 3-4 ಅವರ್ ಕೂಡ ಬಿಟ್ಟು ಮಾಡ್ಬೋದು. ಈಗ ಅದರಿಂದ ನಾನು ಒಂದು ಸಣ್ಣ ಸಣ್ಣ ಉಂಡೆಗಳನ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು ಬಾಲ್ ಸೈಜ್ನಷ್ಟು, ಒಂದು ಸಣ್ಣ ಬಾಲ್ ಸೈಜ್ನಷ್ಟು ಉಂಡೆನ ನಾನಿಲ್ಲಿ ತಗೋತಾ ಇದ್ದೀನಿ. ಈಗ ಎಲ್ಲನೂ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈಗ ಎಲ್ಲ ಉಂಡೆಗಳಾದಮೇಲೆ ಈ ರೀತಿ ಪ್ರತಿಯೊಂದು ಉಂಡೆನೂ ಈ ರೀತಿ ಸಾಫ್ಟಾಗಿ ಬರಬೇಕು ಸರ್ಫೇಸ್. ಆ ರೀತಿ ನೀವು ಇದನ್ನು ರೌಂಡಾಗಿ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿ ಎಲ್ಲ ಉಂಡೆಗಳನ್ನು ಕೂಡ ನೀಟಾಗಿ ರೌಂಡಾಗಿ ಮಾಡಿದ್ಮೇಲೆ ಈಗ ಮತ್ತೆ ಅದ್ರ ಮೇಲೆ ಕೂಡ ಒಂದು ಸ್ವಲ್ಪ ಎಣ್ಣೆನ, ಒಂದು ಸ್ಪೂನಷ್ಟು ಎಣ್ಣೆನ ಈ ರೀತಿ ನೀಟಾಗಿ ಸವರ್ಕೊಂಡು ಈಗ ಅದನ್ನು ಕೂಡ ಮುಚ್ಚಿ ಒಂದು 15 ನಿಮಿಷ ಬಿಡಿ ಫ್ರೆಂಡ್ಸ್. ಈಗ ನೋಡಿ, ಒಂದು 15 ನಿಮಿಷ ಆಗಿದೆ. ಈಗ ನಾನು ಒಂದೊಂದೇ ಉಂಡೆನ ಈ ರೀತಿ ಒಸ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಉದುರಿಸ್ಕೊಂಡು ನೀವು ಈ ರೀತಿ ಒಸ್ಕೊಳ್ಳಿ. ನೆಕ್ಸ್ಟ್ ಇದ್ರ ಮೇಲೆ ನಾನು ಸಣ್ಣದಾಗಿ ಚಾಪ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಫಸ್ಟು ನಿಮಗೆ ಬಟರ್ ಗಾರ್ಲಿಕ್ ನಾನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಫಸ್ಟು ಚೆನ್ನಾಗಿ ಬೆಳ್ಳುಳ್ಳಿ ಮತ್ತು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಇದ್ರ ಮೇಲೆ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿನ ಸಣ್ಣದಾಗಿ ನೀವು ಕಟ್ ಮಾಡಿ ಇಟ್ಕೋಬೇಕು. ನಿಮ್ಮ ಹತ್ರ ಏನಾದರೂ ಚಾಪರ್ ಇತ್ತು ಅಂದರೆ ಅದರಲ್ಲಿ ಈಸಿಯಾಗಿ ಆಗುತ್ತೆ. ಈಗ ಅದ್ರ ಮೇಲೆ ತುಂಬ ಸಾಫ್ಟಾಗಿ ಲಟ್ಟಿಸ್ಕೊಂಡು ಈ ರೀತಿ ಒಂದು ಸ್ವಲ್ಪ ಸ್ಟ್ರೆಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ನಾನು ಕೈ ಮೇಲೆ ಈ ರೀತಿ ಉಲ್ಟಾ ಹಾಕೋತಾ ಇದ್ದೀನಿ. ಇದರ ಹಿಂದುಗಡೆ ನಾನು ತಣ್ಣೀರು, ನಾರ್ಮಲ್ ರೂಮ್ ಟೆಂಪರೇಚರ್ ನೀರನ್ನ ಈ ರೀತಿ ಫುಲ್ಲು ಸವರ್ಕೋತಾ ಇದ್ದೀನಿ. ಇದು ಮಾಡೋದು ತುಂಬಾ ಇಂಪಾರ್ಟೆಂಟ್ ಫ್ರೆಂಡ್ಸ್, ಇಲ್ಲ ಅಂದರೆ ಅದು ಬಿದ್ದೋಗೋ ಚಾನ್ಸಸ್ ಇರುತ್ತೆ ಹೆಂಚು ಮೇಲೆ ಹಾಕಿದವಾಗ. ಈಗ ನೋಡಿ, ಹೆಂಚು ತುಂಬ ಕಾದಿರಬೇಕು. ಚೆನ್ನಾಗಿ ಬಿಸಿ ಆಗಿರುವಂಥ ಹೆಂಚಿನ ಮೇಲೆ ಇದನ್ನು ನಾವು ಹಾಕ್ಕೊಂಡು ಈ ರೀತಿ ಲೈಟಾಗಿ ಈ ರೀತಿ ಪ್ರೆಸ್ ಮಾಡ್ಕೋತಾ ಇದ್ದೀನಿ.
ಯಾಕಂದರೆ ಹೆಂಚಿಗೆ ಅದು ಕರೆಕ್ಟಾಗಿ ಕಚ್ಕೊಳ್ಳಿ, ಚೆನ್ನಾಗಿ ಕಚ್ಕೊಳ್ಳಿ. ಮತ್ತು ಒಂದೇ ಸತಿ ಈ ಫುಲ್ಕ ಎಲ್ಲ ಉಬ್ಬುತ್ತಲ್ಲ, ಆ ರೀತಿ ಉಬ್ಬದೇ ಇರಲಿ ಅನ್ನೋ ಕಾರಣಕ್ಕೆ ನೀಟಾಗಿ ಈ ಥರ ಪ್ರೆಸ್ ಮಾಡ್ಕೋತಾ ಇದ್ದೀನಿ. ನೀವು ಹೆಂಚು ಕೂಡ ಅಷ್ಟೇ ನಾನ್ ಸ್ಟಿಕ್ ಹೆಂಚನ್ನ ದಯವಿಟ್ಟು ಬಳಸೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇದು ಮಾಡಬೇಕಾದ್ರೆ ನಾನ್ ಏನಿರುತ್ತೆ ಅದು ಬಿದ್ದೋಗೋ ಚಾನ್ಸಸ್ ಇರುತ್ತೆ ನೋಡಿ. ಈಗ ಒಂದು ಸ್ವಲ್ಪ ಅದು ಕುಕ್ ಆಯಿತು ಅಂದವಾಗ ನೀವು ಈ ರೀತಿ ಉಲ್ಟಾ ಹಾಕ್ಕೊಂಡು ಡೈರೆಕ್ಟ್ ಗ್ಯಾಸ್ ಫ್ಲೇಮ್ ಮೇಲೇ ಇದನ್ನು ಬೇಯಿಸ್ಕೊಳ್ಳಿ ನೋಡಿ ಈ ರೀತಿ. ಆಗ ಇದು ತಂದೂರಿ ಎಫೆಕ್ಟ್ ಕೂಡ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸೇಮ್ ನೀವು ರೆಸ್ಟೋರೆಂಟಲ್ಲೆಲ್ಲ ತಿಂದರೆ ಹೇಗಿರುತ್ತೆ ಅದಕ್ಕಿಂತನೂ ಚೆನ್ನಾಗಿರುತ್ತೆ. ಸುತ್ತಲೂ ಎಲ್ಲ ಕಡೆಯೂ ಕೂಡ ಇದು ನಾನ್ ಅನ್ನೋದು ನೀಟಾಗಿ ರೋಸ್ಟ್ ಆಗಬೇಕು. ನೋಡಿದ್ರಾ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಾವು ಹೆಂಚಿನ ಮೇಲೇ ಎಷ್ಟು ಚೆನ್ನಾಗಿ ತಂದೂರಲ್ಲಿ ಮಾಡ್ಕೊಂಡಿರೋ ಥರ ಓವನಲ್ಲಿ ಮಾಡ್ಕೊಂಡಿರೋದಕ್ಕಿಂತನೂ ಚೆನ್ನಾಗಿ ಬಂದಿದೆ. ಈಗ ನಮ್ಮ ಗಾರ್ಲಿಕ್ ನಾನ್ನ ನಾವು ಪ್ಲೇಟಲ್ಲಿ ತೆಗೆದಿಟ್ಕೋತಾ ಇದ್ದೀನಿ. ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಾಗಿದೆ, ಎಲ್ಲ ಕಡೆನೂ ನೀಟಾಗಿ ಬೆಂದಿದೆ. ನಾನು ಹಿಂದೆ ಕೂಡ ತಿರುಗಿಸಿ ತೋರಿಸ್ತೀನಿ ನೋಡಿ ಯಾವ ರೀತಿ ಹಿಂದೆ ಎರಡೂ ಕಡೆನೂ ಚೆನ್ನಾಗಿ ಬೆಂದಿದೆ ಅಂತ. ಈಗ ಅದ್ರ ಮೇಲೆ ನಾನು ಈ ರೀತಿ ಬೆಣ್ಣೆನ ಸವರ್ಕೊತಾ ಇದ್ದೀನಿ. ನೀವು ನಿಮ್ಮ ಬಳಿ ಬ್ರಷ್ ಇತ್ತು ಅಂದರೆ ಬ್ರಷಲ್ಲೇ ನೀವು ಇದನ್ನು ಬೆಣ್ಣೆನ ಸವರ್ಕೋಬೋದು. ನೆಕ್ಸ್ಟ್ ನಾನಿಲ್ಲಿ ಬಟರ್ ನಾನ್ನ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸೇಮ್ ಅದೇ ಪ್ರೊಸೀಜರೇ. ಹಿಟ್ಟನ್ನು ಈ ರೀತಿ ಲೈಟಾಗಿ ಲಟ್ಟಿಸ್ಕೊಳ್ಳಿ. ನೆಕ್ಸ್ಟ್ ಈಗ ಅದರ ಮೇಲೆ ನಾನಿಲ್ಲೊಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ಬೇಡ ಅಂದರೆ ಕಲಾಂಜಿ ಸೀಡ್ಸ್ ಅಂತ ಬರುತ್ತೆ ಅಥವಾ ಬ್ಲ್ಯಾಕ್ ಸೀಡ್ಸ್ ಅಂತ ಹೇಳ್ತಾರೆ, ಅದನ್ನು ಕೂಡ ಬಳಸ್ಬೋದು. ನೆಕ್ಸ್ಟ್ ಅದಕ್ಕೆ ನಾನು ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಇಲ್ಲಿ ನಾನು ಸೇರಿಸ್ಕೋತಾ ಇದ್ದೀನಿ. ಈಗ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಪ್ರೆಸ್ ಮಾಡ್ತಾ ಇದ್ದೀನಿ. ಅದಕ್ಕೆ ನಾನು ಒಂದೇ ಸತಿ ಹಿಟ್ಟನ್ನು ತುಂಬ ಅಗಲವಾಗಿ ನಾನು ಪ್ರೆಸ್ ಮಾಡ್ಕೊಳ್ಳಿಲ್ಲ. ಇಲ್ಲಿ ನೋಡಿ ಕೈಯಲ್ಲೇ ನಾನು ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಲಟ್ಟಣಿಗೆಯಲ್ಲಿ ಫುಲ್ ಲೋ ಪ್ರೆಷರಿಂದ ಲಟ್ಟಿಸ್ಕೋಬೇಕು. ನೀವು ತುಂಬ ಹೈ ಪ್ರೆಷರಿಂದ ಲಟ್ಟಿಸ್ಕೊಂಡ್ರೆ ಅಂದರೆ ನೀವೇನು ಸ್ಟಫಿಂಗ್ ಹಾಕಿದ್ರಲ್ಲ ಅದೆಲ್ಲ ಲಟ್ಟಣಿಗೆಗೆ ಮೆತ್ಕೊಬಿಡುತ್ತೆ ನೋಡಿ. ಇದನ್ನು ಕೂಡ ಒಂದು ಸ್ವಲ್ಪ ಲೈಟಾಗಿ ಒಂದು ಕಡೆ ಸ್ಟ್ರೆಚ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಕೂಡ ಸೇಮ್ ಪ್ರೊಸೀಜರ್. ಹಿಂದ್ಗಡೆ ಎಲ್ಲ ನೀಟಾಗಿ ನೀರನ್ನು ಹಚ್ಕೊಂಡು ಕಾದಿರುವಂಥ ಹೆಂಚಿನ ಮೇಲೆ ಹಾಕ್ತಾಯಿದ್ದೀನಿ. ನಿಮ್ಮ ಬಳಿ ಏನಾದರೂ ಐರನ್ ತವಾ ಇತ್ತು ಅಂದರೆ ಅದರಲ್ಲೇ ಮಾಡ್ಕೊಳ್ಳಿ. ಮತ್ತು ಯಾವಾಗಲೂ ಅಷ್ಟೇ ನೀವು ಹೆಂಚನ್ನ ಎಕ್ಸ್ಪೆಷಲಿ ನಾನ್ ಮಾಡಬೇಕಿದ್ರೆ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಸ್ವಲ್ಪ ಕೂಡ ಅದರಲ್ಲಿ ಗ್ರೀಸ್ ಇರಬಾರ್ದು, ಅಂದರೆ ಎಣ್ಣೆ ಅಂಶ ಇರಬಾರ್ದು, ಆ ರೀತಿ ತೊಳ್ಕೊಳ್ಳಿ. ಹೆಂಚು ಬಿಸಿ ಆದಮೇಲೆ ಸ್ವಲ್ಪ ನೀರನ್ನ ಚಿಮುಕಿಸಿ ಬಟ್ಟೆಯಲ್ಲಿ ನೀಟಾಗಿ ಒರೆಸಿ ಹೆಂಚನ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ನೀವು ನಾನ್ ಅದ್ರ ಮೇಲೆ ಹಾಕಿ, ಆವಾಗ ನೋಡಿ ನೀಟಾಗಿ ಬರುತ್ತೆ. ಫಸ್ಟ್ ನಾವು ನಾನ್ ಮಾಡಬೇಕಾದ್ರೆ ಇಷ್ಟು ನೀಟಾಗಿ ಒರೆಸ್ಕೋಬೇಕು. ನೆಕ್ಸ್ಟ್ ನೀವು ಹಾಗೆ ಡೈರೆಕ್ಟಾಗಿ ಹಾಕ್ತಾ ಇರ್ಬೋದು ನೋಡಿ. ನಮ್ಮ ನೆಕ್ಸ್ಟು ಬಟರ್ ನಾನ್ ಕೂಡ ರೆಡಿಯಾಗಿದೆ. ನಾನು ಹಿಂದೆ ಕೂಡ ತಿರುಗಿಸಿ ತೋರಿಸಿದೆ ಯಾವ ರೀತಿ ಆಗಿದೆ ಅಂತ. ಇದ್ರ ಮೇಲೆ ಕೂಡ ನಾನು ಚೆನ್ನಾಗಿ ಬೆಣ್ಣೆನ ಹಚ್ಕೋತಾ ಇದ್ದೀನಿ. ಈಗ ನಮ್ಮ ಲಾಸ್ಟ್ ಅಂದರೆ ಚೀಸ್ ನಾನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೊಂದು ಬಟ್ಲಿಗೆ ಈ ಥರ ತುರಿದಿರುವಂಥ ಚೀಸ್ನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಮೊಜ್ರೆಲ್ಲಾ ಚೀಸ್ನ ಯೂಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೊಂದು 2 ಹಸಿಮೆಣ್ಸಿನ್ಕಾಯಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಮತ್ತು 1 ಸ್ಪೂನಷ್ಟು ಕಟ್ ಮಾಡಿರುವಂಥ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಮತ್ತು 1 ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ನೀವು ಇದನ್ನು ಕೊತ್ತಂಬರಿ, ಬೆಳ್ಳುಳ್ಳಿ ಇದನ್ನೆಲ್ಲ ಮೆಣಸಿನ್ಕಾಯಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಫ್ರೆಂಡ್ಸ್. ಈಗ ನಮ್ಮ ಚೀಸ್ ಸ್ಟಫಿಂಗ್ ರೆಡಿ ಆಗಿದೆ. ನೆಕ್ಸ್ಟ್ ನೋಡಿ ಹಿಟ್ಟನ್ನು ನಾವು ಸೈಡಿಂದ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೋಬೇಕು, ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರಬೇಕು, ಆ ರೀತಿ ರೆಡಿ ಮಾಡ್ಕೊಳ್ಳಿ. ಈಗ ನಮ್ಮ ಚೀಸ್ ಸ್ಟಫಿಂಗ್ನ ಅದ್ರ ಮಧ್ಯ ಇಡ್ತಾ ಇದ್ದೀನಿ. ನಾನು ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ, ನಂಗೆ ಚೀಸ್ ಇಷ್ಟ ಅದಕ್ಕೋಸ್ಕರ. ಈಗ ಅದನ್ನೆಲ್ಲನೂ ನೀಟಾಗಿ ಸೀಲ್ ಮಾಡ್ಕೊಳ್ಳೋಣ ನೋಡಿ. ಈ ರೀತಿ ಸೀಲ್ ಮಾಡಿಕೊಂಡು ಕೈಯಲ್ಲೇ ಮೊದಲು ಒಂದು ಸ್ವಲ್ಪ ಫ್ಲ್ಯಾಟ್ ಮಾಡ್ಕೊಳ್ಳಿ. ಸ್ವಲ್ಪ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ನೀಟಾಗಿ ಫ್ಲ್ಯಾಟ್ ಮಾಡಿಕೊಂಡು ಈಗ ನೆಕ್ಸ್ಟ್ ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಚೀಸ್ಗೆ ಫಿಲ್ಲಿಂಗ್ನ ರೆಡಿ ಮಾಡ್ಕೊಂಡಿದ್ರಲ್ಲ ಅದನ್ನೇ ನೀವಿಲ್ಲಿ ಡೈರೆಕ್ಟಾಗಿ ಹಾಕೋಬೋದು, ಅದನ್ನೇ ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ತುರಿದಿರೋವಂಥ ಚೀಸ್ನ ಹಾಕೋತಾ ಇದ್ದೀನಿ. ನೆಕ್ಸ್ಟ್ ಇದನ್ನು ಕೂಡ ಅಷ್ಟೇ ತುಂಬ ಲೈಟಾಗಿ ಒತ್ಕೋಬೇಕು, ಇಲ್ಲಾಂದರೆ ನೋಡಿ ಆ ಥರ ಲಟ್ಟಣಿಗೆಗೆ ಕಚ್ಕೊಬಿಡುತ್ತೆ. ಅದಕ್ಕೆ ಕೈಯಲ್ಲೇ ಫಸ್ಟು ನೀಟಾಗಿ ಪ್ರೆಸ್ ಮಾಡಿಕೊಂಡು ಆಮೇಲೆ ಇದನ್ನು ಲಟ್ಟಿಸ್ಕೊಳ್ಳಿ. ಈಗ ನೋಡಿ ನಮ್ಮ ಚೀಸ್ ನಾನ್ ಕೂಡ ರೆಡಿ ಆಗಿದೆ. ಈಗ ಅದರ ಮೇಲೆ ಇದಕ್ಕೂ ಕೂಡ ನೀರನ್ನು ಚೆನ್ನಾಗಿ ಹಚ್ಕೊಂಡು ಕಾದಿರೋ ಹೆಂಚಿನ ಮೇಲೆ ಹಾಕಿ
ಇದನ್ನು ನಾವು ರೆಡಿ ಮಾಡ್ಕೊಂಡ್ರೆ ಆಯಿತು. ನೋಡಿ ಫ್ರೆಂಡ್ಸ್, ನಾನು ಗ್ಯಾರಂಟಿ ಕೊಡ್ತೀನಿ, ರೆಸ್ಟೋರೆಂಟಲ್ಲಾದರೂ ಕೆಲವೊಂದು ಸತಿ ಏನಾಗುತ್ತೆ ಅಂದರೆ ನಾನು ಸ್ವಲ್ಪ ರಬ್ಬರ್ ಆಗೋ ಥರದ್ದು ಅಗಿಯೋದಕ್ಕೆ ಕಷ್ಟ ಆಗೋದು ಆ ಥರ ಆಗ್ಬೋದು. ಬಟ್ ನಾನು ತೋರಿಸಿರೋ ಈ ಪ್ರೊಸೀಜರ್ನ ಫಾಲೋ ಮಾಡಿಕೊಂಡು ನೀವು ಮನೆಯಲ್ಲಿ ಮಾಡಿ ನೋಡಿ, ಸ್ವಲ್ಪ ಕೂಡ ಆ ರೀತಿ ರಬ್ಬರ್ ಥರ ಆ ಥರ ಏನಿರೋದಿಲ್ಲ, ತಿನ್ನೋದಕ್ಕೆ ತುಂಬಾ ಮೃದುವಾಗಿರುತ್ತೆ, ಚೆನ್ನಾಗಿರುತ್ತೆ. ನಾನಿಲ್ಲಿ ಚೀಸ್ ನನ್ನ ಮೇಲೆ ಕೂಡ ಬಟರ್ನ ಹಚ್ಕೊಂಡು ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ರೆಕ್ಟ್ಯಾಂಗುಲರ್ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೋಬೋದು ಅಥವಾ ಸ್ಕ್ವಯರ್ಸಲ್ಲಾಗಿ ಕೂಡ ಕಟ್ ಮಾಡ್ಕೋಬೋದು. ನೋಡಿ, ಈಗ ನಾನು ಇದನ್ನು ಒಂದು ಬೌಲಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನು ಚೀಸ್ನ ಕೂಡ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ. ನೀವು ಈ ಚೀಸ್ ಸ್ಟಫಿಂಗ್ ಬದಲಾಗಿ ಪನ್ನೀರ್ನ ಕೂಡ ಸ್ಟಫಿಂಗ್ ಮಾಡಿ ಮಾಡ್ಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಈ 3 ನಾನ್ ಕೂಡ ಎಷ್ಟು ಚೆನ್ನಾಗಿ ಆಗಿದೆ ಅಂತ. ಮುರಿಯೋದಕ್ಕೂ ಸುಲಭ, ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಕೂಡ ನಾರ್ ಥರ ಇದೆ ಅಂತಲೇ ಇರೋದಿಲ್ಲ ನಾವು ತಿನ್ನಬೇಕಾದ್ರೆ, ಅಷ್ಟು ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದು ಎಷ್ಟು ಸಾಫ್ಟಾಗಿದೆ ಅಂತ ನೀವೇ ನೋಡ್ಬೋದು. ಹಾಗಾದರೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಆಗಿದೆ, ಸ್ವಲ್ಪ ಆದರೂ ಇಷ್ಟ ಆಗಿದೆ ಅಂತ ಆದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ತಾ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಥ್ಯಾಂಕ್ ಯು.